ಆದರೆ ನಮ್ಮನೆ ಮಕ್ಕಳಿಗೆ ಏನು ಆಸೆ ಆಯಿತೋ, ಅವ್ರಿಗೇನು ಓದೋಕ್ಕೆ ಇಷ್ಟ ಆಯಿತೋ, ಏನು ಕೆಲಸ ಮಾಡೋಕ್ಕೆ ಇಷ್ಟ ಆಯಿತೋ ಅಂತ ನಾವು ಕೇಳೋದೇ ಇಲ್ಲ. ಕುಸೆ, ನಿನಗೆ ಗುರುವಿನಂತ ಅತಿಗೆ ಸಿಕ್ಕವಳೆ. ನಿನಗೇನು ಬೇಕು, ನೀನು ಏನು ಮಾಡಬೇಕು, ನಿನಗೇನು ಆಸೆ ಆಯಿತೋ ಅದನ್ನೇ ಯೋಚನೆ ಮಾಡಿ ಮಾಡು, ಸರಿನಾ? ನೀನು ತಗೊಂಡಿರೋ ಒಳ್ಳೆ ಮಾರ್ಕ್ಸಿಗೆ ನಿಂಗೆ ಒಳ್ಳೆ ಕಾಲೇಜ್ನಾಗೆ ಸೀಟ್ ಸಿಗ್ತೈತೆ, ಸರಿನಾ? ಸರಿ ಸರಿ ಸರಿ, ಈಗ ಕೇಕ್ ಕಟ್ ಮಾಡೋ ಪ್ರೋಗ್ರಾಮ್ ಏನಂತೀರಪ್ಪ? ಅಲ್ಲ ಮಾದಪ್ಪಣ, ನಿನ್ನೆಯಿಂದನೂ ನಂಜನಗೂಡಿಗೆ ಓಡಾಡ್ತವ್ರೆ, ಅದು ಅಲ್ಲದೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಓಡಾಡ್ತವ್ರೆ ಅಂತ ಹೇಳ್ತವ್ರೆ. ಅಂಥದ್ದೇನಿರ್ಬೋದು? ಒಂದ್ಕಿತ ಫೋನ್ ಮಾಡಿ ಕೇಳಲ್ಲ? ಶಿವು, ಏನಪ್ಪ ಇಲ್ಲಿ? ಮಾದಪ್ಪಣ, ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ, ನಿನಗೆ ಫೋನ್ ಮಾಡಬೇಕು ಅಂತಿದ್ದೆ, ಅಷ್ಟರಲ್ಲಿ ನೀನೇ ಬಂದೆ. ಹೌದಾ? ಮಾದಪ್ಪಣ, ಎಲ್ಲಿಗೆ ಹೋಗಿ ಬರ್ತಿದ್ಯಾ? ನಾನು ಅದು ಈ ನಂಜನಗೂಡಿಗೆ ಹೋಗಿದ್ದೆ. ವಾ, ಏನಿಸ್ತೆ ಮಾದಪ್ಪಣ? ಅದು ಈ ಈ ಪಾಸ್ಬುಕ್ ಎಂಟ್ರಿ ಮಾಡಿಸೋಣ ಅಂತ ಹೋಗಿದ್ದೆ ಕಣಪ್ಪ. ಪಾಸ್ಬುಕ್ ಎಂಟ್ರಿ? ನೀನು ಮಾರಿಗೂಡಿಂದ ನಂಜನಗೂಡಿನವರೆಗೂ ಪಾಸ್ಬುಕ್ ಎಂಟ್ರಿ ಮಾಡೋಕ್ಕೋಸ್ಕರ ಹೋಗಿ ಬಂದೆ. ಮಾದಪ್ಪಣ, ನನ್ನ ತಾವು ಸುಳ್ಳು ಹೇಳ್ಬೇಡ. ನಾನು ಚಿಕ್ಕ ಹುಡುಗನ ನೋಡ್ತೀವಿ. ನೀನು ಸಬ್ ರಿಜಿಸ್ಟರ್ ಆಫೀಸ್ನಾಗೆ 2 ದಿವಸದಿಂದ ಓಡಾಡ್ತಿದ್ಯಾ ಅಂತ ನಂಗೆ ಗೊತ್ತೈತೆ. ಯಾಕೆ ಅಂತ ಕೇಳ್ತೀವಿ. ನನ್ನ ತಾವು ಸುಳ್ಳು ಹೇಳ್ಬೇಡ ಮಾದಪ್ಪಣ. ನಿನಗೂ ಸುಳ್ಳು ಹೇಳಿ ನಾನು ಯಾವ ನರಕಕ್ಕೆ ಹೋಗ್ಲಪ್ಪ? ಹೇಳ್ತೀನಿ ಶಿವು, ಇವತ್ತು ಎಲ್ಲನೂ ನಿಜ ಹೇಳಿಬಿಡ್ತೀನಿ. ನಾನು ನಿನ್ನ ತಂಗಿನ ನನ್ನ ಮನೆ ಬೆಳಗ್ಸೋದಕ್ಕೆ ಅಂತ ಮನೆಗೆ ಕರ್ಕೊಂಡು ಹೋದ್ಮೇಲೆ ರಾತ್ರಿ ಇಡಿಯೆಲ್ಲ ಒಂಥರ ಕೊರಗು. ನನ್ನ ಸೊಸೆಗೆ ಭದ್ರತೆ ಅನ್ನೋದು ಸಿಗಬೇಕು, ಅದು ಅವಳು ಇಡೀ ಜೀವನಕ್ಕೆ ಆಧಾರವಾಗಿರಬೇಕು. ಅವಳು ಯಾವುದೇ ಕಾರಣಕ್ಕೂ ಕೊರಗಬಾರ್ದು. ಅದಕ್ಕೆ ನನ್ನ ಆಸ್ತಿ ಪಾಸ್ತಿ ಮನೆ ಎಲ್ಲನೂ ನನ್ನ ಸೊಸೆ ಹೆಸರಿಗೆ ಬರ್ಸೋಕೆ ಅಂತ ಹೋಗಿದ್ದೆ ಕಣಪ್ಪ. ಮಾದಪ್ಪಣ, ಏನು ಹೇಳ್ತಿದ್ಯಾ? ಶಿವು, ನಿನ್ನ ಕೈ ಹಿಡಿದು ಕೇಳ್ಕೊತಾ ಇದ್ದೀನಿ, ಇಲ್ಲ ಅನ್ಬಾರ್ದು ನೀನು. ಅಲ್ಲ ಮಾದಪ್ಪಣ, ನೀನು ಕಷ್ಟಪಟ್ಟು ಒಂದೊಂದು ಬೆವರ ನೀನು ಕೂಡ ಹಾಕಿ ಗಳಿಸಿರೋ ಆಸ್ತಿ ಪಾಸ್ತಿ ಅದು. ಅದನ್ನ ನನ್ನ ತಂಗಿ ಹೆಸರಿಗೆ ಹೆಂಗೆ ಬರೀತೀಯ ನೀನು? ನಿಂಗೆ 2 ಮಕ್ಕಳವ್ರೆ, ಲೀಲಕ್ಕ ಐತೆ, ನಿನಗೆ ಅವ್ರು ಯಾರು ಕಣ್ಣಿಗೆ ಕಾಣಿಸ್ದೆ ಹೋದ್ರ? ನನ್ನ ಮಗಳು ಒಬ್ಬಳನ್ನ ಬಿಟ್ಟು ಮಿಕ್ಕದವ್ರು ಎಲ್ಲರೂ ನನ್ನ ಕಣ್ಣಿಗೆ ಕಾಣದೇ ಇರೋದಕ್ಕೆ ಈ ನಿರ್ಧಾರನಪ್ಪ. ಆಗಿರೋ ತಪ್ಪನ್ನ ಕ್ಷಮಿಸಿ ನನ್ನ ಹತ್ರ ನೀನು ಮಾತಾಡ್ತಾ ಇರೋದೇ ದೊಡ್ಡದು ಕಣಪ್ಪ. ತಂಗಿರ ವಿಷಯದಲ್ಲಿ ಶಿವಣ್ಣ ಒಸಿ ರಾಂಗು ಅಂತ ಇಡೀ ಮಾರಿಗೂಡಿಗೆ ಗೊತ್ತು ಕಣಪ್ಪ. ಅಂಥದ್ರಲ್ಲೂ ನೀನು ಬಾಯಿ ತುಂಬ ಮಾದಪ್ಪಣ ಅಂತ ಕರಿತಾ ಇದೀಯ ಅಂದರೆ ನನ್ನ ಮೇಲೆ ನಿನಗೆ ನಂಬಿಕೆ ಇದೆ ಅಂತ ಅಲ್ವಾ? ಆ ನಂಬಿಕೆನ ಉಳಿಸೋದಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದೀನಿ ಕಣಪ್ಪ.